ಎಲ್ಲರಿಗೂ ನಮಸ್ಕಾರ. ನಾನು ಸಾಗರ್. ನೀವು ನೋಡ್ತಿದ್ರ ಸಾಗರ್ ಸ್ಟೋರೀಸ್. ಕರ್ನಾಟಕ ಬುಲ್ಡೋಸರ್ಸ್ ವರ್ಸಸ್ ಪಂಜಾಬ್ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ಗೆ ಸ್ವಾಗತ. ಗುರು ಡಾಮಿನೇಟಿಂಗ್ ವಿಕ್ಟ್ರಿ ಅಂದ್ರೆ ಡಾಮಿನೇಟಿಂಗ್ ಒಂಥರ ಕ್ಲೂಲೆಸ್ ಆಗೋಗ್ಬಿಟ್ರು ಪಂಜಾಬ್ ಅವರು. ಕರ್ನಾಟಕ ಆಡಿದ ರೀತಿ ನೋಡ್ತಾರೆ, ಎಸ್ಪೆಷಲಿ ಬೌಲಿಂಗ್ ಅಲ್ಲಿ ಡಾಮಿನೇಟ್ ಮಾಡಿದ್ದು. ಫಸ್ಟ್ ಇನ್ನಿಂಗ್ಸ್ ಅಲ್ಲೇ 80 ರನ್, ಜಸ್ಟ್ 80 ರನ್ ಹೊಡೆದಿದ್ದವರು 10 ಓವರ್ಗೆ. ಇದೆಲ್ಲ ಒಂಥರ ಚಿಕ್ಕ ಸ್ಕೋರ್ ಅಂತ ಅನ್ಸುತ್ತೆ. 80 ರನ್ 100 ರನ್ನೇ ಒಂಥರ ಚಿಕ್ಕ ಸ್ಕೋರು. ಇವ್ರು 100 ಕೂಡ ಒಂಥರ ರೀಚ್ ಮಾಡೋಕ್ಕಾಗಿಲ್ಲ. ಅಲ್ಲೇ ಒಂಥರ ಸ್ಟ್ರೇಟ್ ಅವೇ ಬ್ಯಾಕ್ ಫಿಟ್ಟಿಗೆ ಬಂದ್ಬಿಟ್ಟಿದ್ರು ಪಂಜಾಬ್ ಅವರು. ಸೊ ನಾವು ಹೊಡೆದಿದ್ದು ಎಷ್ಟು ಗುರು, 140 ರನ್ ಹೊಡೆದಿವಿ. ಆಲ್ಮೋಸ್ಟ್ ಇವ್ರಿಗೆ ಡಬಲೇ ಹೊಡೆದ್ಬಿಟ್ಟಿದ್ದೀವಿ ಅಂತ ಹೇಳ್ಬೇಕು. 60 ರನ್ ಲೀಡು ಫಸ್ಟ್ ಇನ್ನಿಂಗ್ಸಲ್ಲೇ. ಸೊ ಅಲ್ಲೇ ಸ್ಟ್ರೈಟ್ ಅವೇ ಬ್ಯಾಕ್ ಫುಟ್. ಇದು ಒಂಥರ ಗೊತ್ತಾಗ್ಬಿಡ್ತು, ಇಲ್ಲ ಗುರು ಇದು ಒಂಥರ ಒನ್ ಸೈಡ್ ಮ್ಯಾಚ್ ಆಗೋಗ್ಬಿಡುತ್ತೆ, ಇವ್ರು ಕಾಂಪಿಟೇಷನ್ ಕೊಡೋದಕ್ಕಾಗೋದಿಲ್ಲ ಅಂತ ಗೊತ್ತಾಗ್ಬಿಡ್ತು ನಮಗೆ. ಅಲ್ಲ ಗುರು, ಮ್ಯಾಚ್ ಯಾವ ಥರ ಮುಗಿಸಿದ್ರು ನಾವು. ರಾಜೀವ್ ಅಂತೂ ನಾಯಡಿ ಪೀಡಿ ವಾಂಚ್ ಬಿಸಾಕ್ಬಿಟ್ರು. ಫಸ್ಟ್ ಇನ್ನಿಂಗ್ಸಲ್ಲಿ ಕಡಿಮೆ ವಾಂಚಿದ್ರು, ಬಟ್ ಅದು ಕಡಿಮೆ ಅಂತ ಕಾಣಿಸ್ತಿದೆ. ಫಸ್ಟೇ ಓವರ್ಲೇ ಬಂದ್ಬಿಟ್ಟು 28 ರನ್ ವಾಂಚಿದ್ದು ಗುರು. ಎಲ್ಲಿತ್ತೋ ರೋಷ ವೇಷ ಗೊತ್ತಿಲ್ಲ. ರಾಜೀವ್ ಅಣ್ಣ ಅಂತೂ ಫುಲ್ ಆನ್ ಫೈರ್ ಅಂತ ಹೇಳ್ಬೇಕು. ಜೊತೆಗೆ ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ನಮ್ಮ ಬೌಲಿಂಗ್ ಕಾಂಟ್ರಿಬ್ಯೂಷನ್ ಇದೆ, ಸಖತ್ ಬೌಲಿಂಗ್. ಫಸ್ಟ್ ಇನ್ನಿಂಗ್ಸ್ ಮಾತ್ರ, ಸೆಕೆಂಡ್ ಇನ್ನಿಂಗ್ಸ್ ಎಲ್ಲರೂ ಬೌಲಿಂಗ್. ಸುನಿಲ್ ಅವ್ರು ಮಾಡಿದ ಬೌಲಿಂಗ್ ಆಗಿರ್ಬೋದು, ಜೊತೆಗೆ ಜೈರಾಮ್ ಕಾರ್ತಿಕ್ ಅವರು, ಆಮೇಲೆ ಆರ್ಯನ್ ಅವ್ರು ಮಾಡಿದ ಬೌಲಿಂಗು. ಸೊ ಎಲ್ಲರ ಬೌಲಿಂಗು ಆನ್ ಪಾಯಿಂಟ್ ಪರ್ಫಾರ್ಮೆನ್ಸು, ಗಿಲಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೇಕು. ಒಂಥರ ಡಾಮಿನೇಟಿಂಗ್ ವಿಕ್ಟ್ರಿ. ಆಬ್ವಿಯಸ್ಲಿ ಈ ಥರ ಒಂದು ಹ್ಯೂಜ್ ಮಾರ್ಜಿನಲ್ ವಿಕ್ಟ್ರಿ ಅಂದರೆ ನಾನೇನೋ ಇನ್ನಿಂಗ್ಸ್ ಸ್ಪೇರ್ ಹೊಡಿತಾರೆ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಚೆನ್ನಾಗೇ ಆಡಿದ್ರು. ಆ್ಯಕ್ಚುಲಿ ಸೆಕೆಂಡ್ ಇನ್ನಿಂಗ್ಸಲ್ಲಿ 100 ರನ್ಸ್ನ ಹೊಡೆದ್ರು. ಫಸ್ಟ್ ಇನ್ನಿಂಗ್ಸಲ್ಲಿ 80 ರನ್ ಹೊಡೆದಿದ್ರು ಪಂಜಾಬ್ ಅವರು. ಸೆಕೆಂಡ್ ಇನ್ನಿಂಗ್ಸಲ್ಲಿ 100 ರನ್ ಹೊಡೆದ್ರು. ಏನೋ ಒಂದು 70-80 ರನ್ಗೆ ಕಚ್ಕೊಬೋದು ಅಂತ ಅನ್ಕೊಂಡಿದ್ದೆ. ಇಲ್ಲ, ಒಂದು 100 ರನ್ ಹೊಡೆದ್ರು. ವಿಕೆಟ್ಗಳಂತೂ ತುಂಬಾನೇ ಕಳ್ಕೊಂಡ್ರು ನಮ್ಮ ಕರ್ನಾಟಕ ಬುಲ್ಡೋಸರ್ಸ್. ಇವೆಲ್ಲ ಸ್ಕೋರೇ ಅಲ್ಲ, 40 ರನ್ ಟಾರ್ಗೆಟ್ನ ಕೊಟ್ಟಿದ್ರು. ಸೊ ಇವೆಲ್ಲ ಸ್ಕೋರ್ ಆಗಿರೋ ಮಿನಿಮಮ್ ಒಂದು 100 ರನ್ ಟಾರ್ಗೆಟ್ ಇರಬೇಕು. ಅದು ನೀನು ಚೇಸ್ ಮಾಡ್ತಿದ್ಯಾ ಅಂತಂದರೆ ಫೋರ್ತ್ ಇನ್ನಿಂಗ್ಸಲ್ಲಿ. ಸೊ ಇವೆಲ್ಲ ಸ್ಕೋರ್ ಎಲ್ಲ ಗೊತ್ತಿರೋದೇ ಮ್ಯಾಚ್ಗಿನ, ಅಂದರೆ ಫೋರ್ತ್ ಇನ್ನಿಂಗ್ಸ್ಗಿನ ಮುಂಚೆನೇ ಗೊತ್ತಾಗಿತ್ತು. ಫೋರ್ತ್ ಇನ್ನಿಂಗ್ಸ್ ಎಲ್ಲಿಗೋರು ಇವರು ಫಸ್ಟ್ ಒಂಥರ ಏನು ಹೇಳ್ತಾರೆ ಇದಕ್ಕೆ, ಫಸ್ಟ್ 2 ಇನ್ನಿಂಗ್ಸ್ ಏನಿದೆ ಅಂದರೆ ಒಂದು ಇನ್ನಿಂಗ್ಸು 2 ಟೀಮ್ದು ಅವಾಗಲೇ ಗೊತ್ತಾಗೋಗ್ಬಿಡ್ತು ಮ್ಯಾಚ್ ಬಂತು ಬಿಡುಗರು ನಮ್ಮ ಕೈಲಿ ಅಂತ. ಸೊ ಸುಮ್ಮನೆ ಆಡೋ ಫಾರ್ಮಾಲಿಟಿನ ಮುಗಿಸೋಕ್ಕೋಸ್ಕರ ಆಡಿದ್ದು ಅಷ್ಟೇ. ಓಪನಿಂಗ್ ಪಾರ್ಟ್ನರ್ಶಿಪ್ ಏನಿದೆ, ಫಸ್ಟ್ ಇನ್ನಿಂಗ್ಸಲ್ಲಿ ಆಡಿದ್ದು ಪ್ರದೀಪ್ ಅವರು ಜೊತೆಗೆ ಡಾರ್ಲಿಂಗ್ ಕೃಷ್ಣ ಅವರ ಪಾರ್ಟ್ನರ್ಶಿಪ್, 85 ರನ್ ಪಾರ್ಟ್ನರ್ಶಿಪ್, ಓಪನಿಂಗ್ ಪಾರ್ಟ್ನರ್ಶಿಪ್. ಅದಾದಮೇಲೆ ರಾಜೀವ್ ಅವರು ಬಂದ್ಬಿಟ್ಟು ವಾಂಚಿದ್ದು. ಸೊ ಅದು ಒಂಥರ ಟರ್ನಿಂಗ್ ಪಾಯಿಂಟ್ ಆಫ್ ದ ಮ್ಯಾಚ್ ಅಂತ ಹೇಳ್ಬೇಕು. ಸೆಕೆಂಡ್ ಇನ್ನಿಂಗ್ಸಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಸರ್ಸ್ ಬ್ಯಾಟಿಂಗು, ಸುದೀಪ್ ಅವರು ಬಂದಿದ್ರು ಓಪನಿಂಗಿಗೆ. ಸೊ ಅಷ್ಟೊಂದೇನು ಜಾಸ್ತಿ ಏನು ಬಾಲ್ಸ್ ಆಡಲಿಲ್ಲ, 6 ಹೊಡೆಯೋಕೆ ಹೋಗ್ಬಿಟ್ಟು ಅವರು ಕೂಡ ಔಟ್ ಆದರು. ಅಂದರೆ ರಾಜೀವ್ ಅವರು ಫಸ್ಟ್ ಓವರ್ ಫುಲ್ಲು ಚಾರ್ಜ್ ಮಾಡಿಬಿಟ್ರೆ 28 ರನ್ ಫಸ್ಟ್ ಓವರೇ ವಾಂಚ್ಬಿಟ್ರು. ಬೇಕಾಗಿದ್ದು 40 ರನ್ ಅಷ್ಟೇ. ಸೊ ಸುದೀಪ್ ಅವ್ರಿಗೆ ಏನು ಕೆಲಸನೇ ಇರಲಿಲ್ಲ, ಅಷ್ಟು ನೋಡ್ತಾ ಇರಬೇಕಾಗಿತ್ತು. ಅವರು ಕೂಡ ಹೊಡೆಯೋಕೆ ಹೋದ್ರು, ಔಟ್ ಆದರು. ಅದಾದಮೇಲೆ ಬಂದ್ಬಿಟ್ಟು ಫಾರ್ಮಾಲಿಟಿನ ಮುಗಿಸ್ಬೇಕಾಗಿ ಜೈರಾಮ್ ಕಾರ್ತಿಕ್ ಜೊತೆಗೆ ಬಚ್ಚನ್ ಅವ್ರು ಬಂದ್ಬಿಟ್ಟು ಫಾರ್ಮಾಲಿಟಿನ ಮುಗಿಸಿದ್ರು ಅಷ್ಟೇ. ಇನ್ನೇನು ಇಲ್ಲ ಈ ಮ್ಯಾಚಲ್ಲಿ. ಡಾಮಿನೇಟಿಂಗ್ ವಿಕ್ಟ್ರಿ. ಅವ್ರಿಗಂತೂ ಒಂಥರ ಡಿಸಪಾಯಿಂಟಿಂಗ್ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ ಪಂಜಾಬ್ ಅವರು. ಸೊ ನೋಡೋಣ ಏನಾಗುತ್ತೆ ಅಂತ. ಗೋಯಿಂಗ್ ಅಹೆಡ್, ನಾವಂತೂ ಸೆಮಿಫೈನಲ್ಗಂತೂ ಕ್ವಾಲಿಫೈ ಆಗಿದ್ದೀವಿ. ಮ್ಯಾಚ್ಗಿನ ಮುಂಚೆನೇ ಗೊತ್ತಿತ್ತು ನಾವು ಕ್ವಾಲಿಫೈ ಆಗಿರೋದು. ಇದೊಂಥರ ಶಾಸ್ತ್ರನ ಕಂಪ್ಲೀಟ್ ಮಾಡೋದಕ್ಕೋಸ್ಕರ ಆಡಿರೋಂಥ ಮ್ಯಾಚು. ಒಂಥರ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಗುರು. ಯಾಕೆಂತಂದರೆ 4ಕ್ಕೆ 4 ಮ್ಯಾಚ್ನು ಕೂಡ ಗೆದ್ದಿರೋಂಥ ಏಕೈಕ ಟೀಮು CCL ಅಲ್ಲಿ ಯಾವುದು ಅಂತಂದರೆ ಅದು ಕರ್ನಾಟಕ ಮಾತ್ರ. ಸೊ ನಿಮಗೆ ಅನಿಸ್ತು ಈ ಥರ ಒಂದು ಪರ್ಫಾರ್ಮೆನ್ಸ್? ಒಂಥರ ಹೈ ಆನ್ ಎನರ್ಜಿ ಇತ್ತು ಗುರು ನಮ್ಮ ಟೀಮಲ್ಲಿ. ಒಂಥರ ವೈಬ್ಸೇ ಬೇರೆ, ವಾಂಚ್ತಾ ಇತ್ತು. ಬರೀ ವಾಂಚ್ತಾ ಇತ್ತು ಅಂದರೆ ಮಾತ್ರ ಅಲ್ಲ, ಆಡ್ತಾ ಇದ್ರೇ ಒಂಥರ ಸಿಕ್ಕಾಪಟ್ಟೆ ಒಂಥರ ಎಂತೂಸಿಯಾಸ್ಟಿಕ್ ಆಗಿ ಗಣೇಶ್ ಅವರಾಗಿರ್ಬೋದು, ಸುದೀಪ್ ಅವರಾಗಿರ್ಬೋದು ಒಂಥರ ರೊಚ್ಗೆದ್ದು ಬಿಟ್ಟಿದ್ರೆ. ಒಂಥರ ಡಗೌಟಲ್ಲಿ ಒಂಥರ ರೊಚ್ಗೆದ್ದು ಎಲ್ಲರನ್ನೂ ಚಿಯರ್ ಮಾಡ್ತಿದ್ರೆ. ಸೊ ಆ ಒಂದು ವೈಬ್ಸೇನೆ ಬೇರೆ, ಒಂಥರ ನೆಕ್ಸ್ಟ್ ಲೆವೆಲ್ ವೈಬ್ಸ್ ಅಂತ ಹೇಳ್ಬೇಕು ನಮ್ಮ ಕರ್ನಾಟಕ ಬುಲ್ಡೋಸರ್ಸ್. ಬೇರೆ ಯಾವ ಟೀಮಲ್ಲೂ ಕೂಡ ಈ ಥರ ಒಂದು ವೈಬ್ಸ್ ಇರೋದಿಲ್ಲ ಡಗೌಟಲ್ಲಿ. ಸೊ ನೀವು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ಏನು ಅನಿಸ್ತು ಕರ್ನಾಟಕ ಬುಲ್ಡೋಸರ್ಸ್ ಅವರ ಬ್ಯಾಟಿಂಗು ಬೌಲಿಂಗು ಎಲ್ಲಾನು ಅಂತ. ಎಸ್ಪೆಷಲಿ ರಾಜೀವ್ ಅವರು ಅಂತೂ ಚಚ್ಚಿ ವಾಂಚಿ ಬಿಸಾಕ್ಬಿಟ್ರು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಬಾ.